शरणं निज गुणं भज कावनं पावनं भज शरणं निज गुणं भज कावनं अज जनकं सुजनैक्य शरण्यं अज जनकं सुजनैक्य शरण्यं भज शरणं निज गुणं भज कावनं पावनं वेदान्तागम वेदित सत्यं वेदान्तागम वेदित सत्यं श्रीदयितात्म विनोदित कृत्यं श्रीदयितात्म विनोदित कृत्यं भज शरणं निज गुणं भज कावनं पावनं ಸಹೋದರ, ಸ್ವಾಮಿಯ ಸನ್ನಿಧಾನದಲ್ಲಿರುವ ನಮ್ಮ ಭಾಗ್ಯವೇ ಭಾಗ್ಯವಲ್ಲವೇ? ನಮ್ಮ ಪುಣ್ಯವೇ ಪುಣ್ಯ. ನಮಸ್ತೆ ಸಕಲೇಶ್ವರ, ನಮಸ್ತೆ ಸರ್ವ ಸಂಪೂರ್ಣ, ನಮಸ್ತೆ ಸರ್ವ ಕಾರಣ, ವಿಶ್ವರೂಪಾಯ ವಿಶ್ವಾಯ ನಿರ್ಗುಣಾಯ ಗುಣಾತ್ಮನೆ ವಿಶುದ್ಧ ಜ್ಞಾನ ತತ್ವಾಯ ವಿಷ್ಣುವೇ ವಿಷ್ಣುವೇ ನಮಃ. ನಿಲ್ಲಿ. ಯಾರು ಒಳಗೆ ನುಗ್ಗಕೂಡದು. ನಾವು ಸ್ವಾಮಿಯ ಸಂದರ್ಶನಾರ್ಥಿಗಳು, ನಮ್ಮನ್ನು ತಡೆಯಬೇಡಿ, ದಾರಿಯನ್ನು ಬಿಡಿ. ನುಗ್ಗಬೇಡಿರಿ, ನಿಲ್ಲಿ, ಇದು ಸಮಯವಲ್ಲ. ಸ್ವಾಮಿಯ ಸಂದರ್ಶನಕ್ಕೆ ಯಾವಾಗಲೂ ಸಮಯವೇ. ಅದು ಈಗಿಲ್ಲ. ಏಕಿಲ್ಲ? ಲಕ್ಷ್ಮೀನಾರಾಯಣರ ಅಂತರಂಗ ವಿಲಾಸದ ಸಮಯವಿದು. ಯಾರನ್ನು ಒಳಗಡೆ ಬಿಡಕೂಡದೆಂದು ಅಪ್ಪಣೆಯಾಗಿರುವುದು. ಸ್ವಾಮಿಯ ಸಂದರ್ಶನಕ್ಕೆ ಯಾವ ಅಡ್ಡಿಯೂ ಇಲ್ಲವಲ್ಲ. ಬೇಕಾದಾಗಲೆಲ್ಲ ಬರುವುದೆಂದು ನಮಗೂ ಅಪ್ಪಣೆಯಾಗಿರುವುದು. ದಾರಿ ಬಿಡಿ, ಅಡ್ಡಿ ಮಾಡುದು ದೋಷವು. ನಿಮ್ಮನ್ನು ಒಳಗೆ ಬಿಡುವುದೇ ದೋಷವು. ಇದೇನಿದು ಅಸಂಬದ್ಧವಾದ ಮಾತು? ನೀವಾಡುವುದು ಅಸಂಬದ್ಧವಾದ ಮಾತು. ತ್ರಿನೇತ್ರ, ಚತುರ್ಮುಖ, ಸಹಸ್ರಾಕ್ಷ ಅಂತವರು ಬಂದರೆ ಒಳಗೆ ಬಿಡುವುದಿಲ್ಲ. ಇನ್ನು ನಿಮ್ಮಂತ ಬಡಜೋಗಿಗಳನ್ನ ಒಳಗೆ ಬಿಟ್ಟೇವೆ. ಸುಮ್ಮನೆ ನಡೆಯಿರಿ ಆಚೆ. ಭಗವಂತನು ಅಧಿಕಾರ ಐಶ್ವರ್ಯ ಇತ್ಯಾದಿಗಳಿಗೆ ತಕ್ಕಂತೆ ಇಲ್ಲ. ಆತನಿಗೆ ಸರ್ವರು ಒಂದೇ. ಆತನು ಎಲ್ಲರಿಗೂ ಬೇಕಾದವನು. ನೀವು ಬಡ ಯೋಗಿಗಳು, ನಿಮಗೆಲ್ಲವೂ ಒಂದೇ. ಭಗವಂತನ ವಿಷಯದಲ್ಲಿ ಅಂತಹ ಭೇದ ಭಾವವೇ ಇಲ್ಲವಲ್ಲ. ನಮ್ಮೊಡನೆ ಚರ್ಚೆ ಮಾಡಲು ಬಂದಿರುವಿರಾ? ಸುಮ್ಮನೆ ಹೊರಗೆ ನಡೆಯಿರಿ. ಬಾಗಿಲು ಕಾಯುವ ನಿಮ್ಮೊಡನೆ ನಾವೇನು ಚರ್ಚೆ ಮಾಡಲು ಬಂದಿಲ್ಲ. ಸುಮ್ಮನೆ ದಾರಿ ಬಿಡಿ. ಹೀಗಾಗುವುದಿಲ್ಲ. ದರ್ಶನ ಮಾಡಿಕೊಂಡು ಹೋಗುವ ವಿಷಯದಲ್ಲಿ ನಿಮ್ಮ ಪ್ರಯತ್ನಗಳು ಎಂದಿಗೂ ಸಾಗಲಾರದು. ಮರ್ಯಾದೆ ಮೀತಿ ಮಾತನಾಡ್ತಿರುವುದು ನಿಮಗೂ ಒಳ್ಳೆಯದಲ್ಲ. ಪಿತ್ತವೇನಾರು ನತ್ತಿಗೇರಿರುವುದೇ? ವಿನಾಶಕಾಲ ವಿಪರೀತ ಬುದ್ಧಿ. ದೇವರ ದರ್ಶನಕ್ಕೆ ಅಡ್ಡಿ ಮಾಡಿದೋದನೆ ಒಡೆಯಲು ಕೈ ಎತ್ತುವಿರ. ಸುಮ್ಮನೆ ದಾರಿ ಬಿಡಿ. ಇಂತಹ ರಾಸ ತಾಮಸಗಳು ಉಳ್ಳವರು ಭಗವಂತನ ಸೇವೆಗೆ ಯೋಗ್ಯರಲ್ಲ. ನಡೆಯಿರಿ, ಹೊರಗೆ ನಡೆಯಿರಿ ಬಡಜೋಗಿಗಳೇ. ತೊಲಗಿ ಹೋಗಿ ಅಲ್ಲಿಂದ. ಶ್ರೀಪತಿ ದರ್ಶನ ಕೈದುವ ತಾಪಸದಂ ತಡೆದ ದೋಷದಿಂ ನೀವೀಗಲ್ ಭೂಪತಿ ಕರಕ್ಕೆ ದುರ್ಗತಿ ಕೋಪಂ ನಿಮಗಕ್ಕೆ ತಪ್ಪದಿ ಮೀ ಶಾಪಂ. ಬನ್ನಿ ಬನ್ನಿ, ದರ್ಶನ ಮಾಡಿಕೊಂಡು ಹೋಗೋಣ. ನಾರಾಯಣ ನಾರಾಯಣ ನಾರಾಯಣ. ಆಹಾ, ಈಗ ತಾನೇ ಇಲ್ಲಿದ್ದವರು ಅದೆಷ್ಟು ಬೇಗ ಮಾಯವಾದರು. ಘೋರವಾದ ಶಾಪವನ್ನು ಕೊಟ್ಟು ಹೊರಟೇ ಹೋದರಲ್ಲ ಸಹೋದರ. ಅವರು ಮಹಾ ತಪಸ್ವಿಗಳಾಗಿರಬಹುದು. ನಾವು ದುರಂಕಾರಿಗಳಾಗಿ ಅವರನ್ನು ಕೆರಳಿಸಿದ್ದೇ ಅನುಚಿತವು. ಅಯ್ಯೋ, ಭೂಮಿಯಲ್ಲೂ ಬಿದ್ದು ದುರ್ಗತಿಯಲ್ಲಿ ಮುಳುಗಬೇಕಾಯ್ತಲ್ಲ. ಈಗೇನು ಮಾಡುವುದು ಸಹೋದರ? ಹೀಗೆ ಗೋಳಾಡಿದರೆ ವಿಪ್ರ ಶಾಪವು ತಪ್ಪುವುದೇ? ಸಹೋದರ, ಅಣ್ಣ ವಿಜಯ,
ವಿಧಿ ವಿಧಿ ಸೋದರ ಜನಿಸಲೆಂತ ಕಾಟ ಜನನವೇ ವಿಕಟ ಆ ದೈವವೇ ಜನಿಸಲೆಂತ ಕಾಟ ಜನನವೇ ವಿಕಟ ಇನಿತು ಸಂಕಟ ಒಂದು ಸೈರಿಸಲೆಂತು ಸೋದರ ಅಗ್ರಜ, ಇನ್ನಿತು ಸಂಕಟ ಒಂದು ಸೈರಿಸಲೆಂತು ಆ ವಿಧಿ ವಿಧಿ ಮುನೀಶ ಘಟಿಸಿದೆ ಆ ವಿಧಿ ಅಗ್ರಜ, ಪರದ ಸಂಪಾದವಾ ಪರಿ ಪರಿ ಉದಾವಾ ಪರದ ಸಂಪಾದವಾ ಪರಿ ಪರಿ ಮುದಾವಾ ತೊರೆದು ಚಿಂತೆಯ ಬೇಗೆ ಸೈನಿಸ ನೆಲ್ಲೋ ಅಗ್ರಜ, ತೊರೆದು ಚಿಂತೆಯ ಬೇಗೆ ಸೈನಿಸ ನೆಲ್ಲೋ ಆ ವಿಧಿ ಮುನೀಶ ಘಟಿಸಿದೆ ಆ ವಿಧಿ ವಿಧಿ ಅಗ್ರಜ, ವಿಜಯ, ಈ ಸಂಕಟವನ್ನು ಪರಿಹರಿಸಿಕೊಳ್ಳುವ ಬಗೆ ಹೇಗೆ? ಹೀಗೆ ಗೋಳಾಡಿದರೆ ಆಪತ್ಕಾಲದಲ್ಲಿ ವ್ಯಸನಕ್ಕೆ ಅವಕಾಶ ಮಾಡಿಕೊಡಬಾರದು. ಧೈರ್ಯವನ್ನು ತಂದುಕೊಂಡು ಆಪತ್ ಬಾಂಧವನಾದ ಆ ನಾರಾಯಣನೇ ನಮಗೆ ದಿಕ್ಕು, ಆತನನ್ನೇ ಪ್ರಾರ್ಥಿಸೋಣ ಬಾ ಗೆಳೆಯ. ನೀನು ಹೇಳುವುದೇ ಸರಿ. ನಡೆ, ಈಗಲೇ ನಮ್ಮ ದುಃಖವನ್ನು ಪರಮಾತ್ಮನಲ್ಲಿ ಹರಕೆ ಮಾಡಿಕೊಳ್ಳೋಣ. ಬಾ ಸೋದರ. ನಡೆಯಣ್ಣ. ಸ್ವಾಮಿ ಸ್ವಾಮಿಯೇ ನೆನೆದು ಹಾಡುವೆನ, ಸ್ವಾಮಿಯೇ ನೆನೆದು ಹಾಡುವೆನ, ದೇವನ ನೆನೆದರೆ ಎಲ್ಲ ಭಯ, ಸ್ವಾಮಿಯೇ ನೆನೆದು ಹಾಡುವೆನ.
ಹಾಡಿದ ನೋಡಿದ ಆತ್ಮದಲೀಲೆಯ ಸ್ವಾಮಿಗೆ ನೆನೆದು ಹಾಡುವೆನ ದೇವನ ನೆನೆದರೆ ಎಲ್ಲ ಭಯ ಸ್ವಾಮಿಗೆ ನೆನೆದು ಹಾಡುವೆನ ನವರಸ ನಾಟಕ ಸೂತ್ರಧಾರಿ ನಾನಾ ವೇಷದ ಪಾತ್ರಧಾರಿ ನವರಸ ನಾಟಕ ಸೂತ್ರಧಾರಿ ನಾನಾ ವೇಷದ ಪಾತ್ರಧಾರಿ ನಾಯಕನೆಂದರೆ ಈತನೇ ಶ್ರೀಹರಿ ನಾಯಕನೆಂದರೆ ಈತನೇ ಶ್ರೀಹರಿ ಲಕ್ಷ್ಮಿಯ ಹೃದಯದ ಮನೋವಿಹಾರಿ ಲಕ್ಷ್ಮಿಯ ಹೃದಯದ ಮನೋವಿಹಾರಿ ಸ್ವಾಮಿಗೆ ನೆನೆದು ಹಾಡುವೆನ ದೇವನ ನೆನೆದರೆ ಎಲ್ಲ ಭಯ ಸ್ವಾಮಿಗೆ ನೆನೆದು ಹಾಡುವೆನ ಸ್ವಾಮಿ ಸದಾಕಾಲ ನನ್ನೊಡನೆ ನಗುನಗುತ್ತ ಕಾಲ ಕಳೆಯುತ್ತಿದ್ದ ನೀವು ಈ ರೀತಿ ಕಾಂತಿಹೀನವಾಗಿರಲು ಕಾರಣವಾದರೆ ಏನು? ದೇವಿ, ಪ್ರಕ್ಷುಬ್ಧತೆಯ ಪ್ರಸಂಗವೊಂದು ಒದಗಿ ಬಂದಿದೆ. ಅದಕ್ಕಾಗಿ ನನ್ನ ಮನಸ್ಸು ಚಿಂತೆಗೀಡಾಗಿದೆ. ಅಂಥ ಪ್ರಸಂಗವೇ? ಎಲ್ಲಿ? ಯಾವ ಲೋಕದಲ್ಲಿ? ಯಾವ ಲೋಕವಾದರೇನು, ಯಾರಾದರೇನು, ತಪ್ಪು ತಪ್ಪು ತಾನೆ. ಹಾಗಾದರೆ ತಪ್ಪು ಮಾಡಿದವರಾರೆಂಬುದು ತಮಗೆ ತಿಳಿಯದೆ? ದೇವಿ, ಮದ ಮೋಹ ಕ್ರೋಧಗಳಿಗೆಲ್ಲ ಮೂಲವಾದದ್ದು ಪಾಪದ ಫಲವಾದರೆ ಅಹಂ ಎಂಬುದು ಕೂಡ ಪಾಪದ ಫಲವೇ. ಪಾಪವು ಸುಲಭವಾಗಿ ಮಾಡುವಂಥದ್ದಲ್ಲ. ಆಹಾ, ಕೋಪದ ತಾಪದಲ್ಲಿ ಬೆಂದವನು ಅದನ್ನು ಮಾಡಬಲ್ಲ. ಹಾಗಾದ್ರೆ ಇದಕ್ಕೆ ತಕ್ಕ ಫಲ? ಅದನ್ನು ಅನುಭವಿಸಿಯೇ ತೀರಬೇಕು. ಸ್ವಾಮಿ, ಹಾಗಾದ್ರೆ ಇದಕ್ಕೆ ಶಿಕ್ಷೆಯನ್ನು ದೇವ? ಕ್ಷಣಕಾಲ ಕಾದು ನೋಡು, ನಿನಗೇ ತಿಳಿಯುತ್ತದೆ. ಹಾಗೆ ಆಗಲಿ ಸ್ವಾಮಿ. ಗೋವಿಂದ ಹರಿಯೇ ಗೋವಿಂದ ಗೋವಿಂದ ಹರಿಯೇ ಗೋವಿಂದ ಹರಿಯೇ ಗೋವಿಂದ ಹರಿಯೇ ಗೋವಿಂದ ಹರಿಯೇ ಗೋವಿಂದ. ನಾರಾಯಣ ನಾರಾಯಣ, ಕಾಪಾಡು ಕಾಪಾಡು. ಏನಾಯ್ತು ಜಯ ವಿಜಯರೇ? ತಮಗೆ ತಿಳಿಯದೆ ಮಹಾತ್ಮರ ಶಾಪಕ್ಕೆ ಗುರಿಯಾಗಿದ್ದೇವೆ ಪ್ರಭು. ನಮ್ಮ ಸಂಕಟವನ್ನು ಪರಿಹರಿಸಿ ಕಾಪಾಡು ದೇವ. ಜಯ ವಿಜಯರೇ, ಬೆಂಕಿ ಹುಟ್ಟಿದ ಸ್ಥಳವನ್ನೇ ಸುಡುವಂತೆ ಅಜ್ಞಾನ, ಅವಿವೇಕ, ಅಹಂಕಾರಗಳು ನಿಮ್ಮಲ್ಲಿ ಆಶ್ರಯ ಪಡೆದಿವೆ. ಪೂರ್ವದಲ್ಲಿ ನೀವಿರುವರು ದ್ವೇಷ ಅಸೂಯೆಗಳಿಂದ ಪರಸ್ಪರ ಸಪಿಸಿಕೊಂಡು ಆನೆ ಮೊಸಳೆಗಳಾಗಿ ಹುಟ್ಟಿ ಅನೇಕ ಕಷ್ಟಪಟ್ಟು ಮತ್ತೆ ನನ್ನ ಸನ್ನಿಧಿಗೆ ಬಂದಿದ್ದೀರಿ. ಈಗ ಮಹಾ ಮೇಧಾವಿಗಳಾದ ಬ್ರಹ್ಮ ಮಾನಸ ಪುತ್ರರನ್ನೇ ಅಪಮಾನ ಮಾಡಿದ್ದೀರಿ. ಹೌದು ತಂದೆ, ನಮ್ಮದು ಮಹಾ ಅಪರಾಧವಾಯಿತು. ಅದಕ್ಕೆ ಶಿಕ್ಷೆ ಅನುಭವಿಸಲು ಸಿದ್ಧರಿದ್ದೇವೆ ಪ್ರಭು. ಯಾರೇ ಆಗಲಿ
ಅಪರಾಧಕ್ಕೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕಲ್ಲವೇ? ಈಗ ಕೇಳಿ, ಭೂಲೋಕದಲ್ಲಿ ನನಗೆ ಮಿತ್ರರಾಗಿ 7 ಜನ್ಮಗಳನ್ನೆತ್ತಿ ನನ್ನ ಸನ್ನಿಧಿಗೆ ಬರುತ್ತೀರೋ, ಅಥವಾ ನನಗೆ ಶತ್ರುಗಳಾಗಿ 3 ಜನ್ಮಗಳನ್ನೆತ್ತಿ ನನ್ನ ಸನ್ನಿಧಿಗೆ ಬರುತ್ತೀರೋ? ಪರಮಾತ್ಮ, ಬಹುಕಾಲದಿಂದ ಸನ್ನಿಧಿಯನ್ನು ಬಿಟ್ಟು ಇರಲಾರೆವು ಪ್ರಭು. ಶತ್ರುಗಳಾದರೂ ಚಿಂತೆ ಇಲ್ಲ, 3 ಜನ್ಮಗಳೇ ಸಾಕು ದೇವ. ತಥಾಸ್ತು. ಸ್ವಾಮಿ, ಬಾರೆ ನನ್ನ ಭಾಗ್ಯ ನಿಧಿಗೆ ಶ್ರೀಲಕ್ಷ್ಮಿಯೇ, ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ. ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ, ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ. ಚಂದ್ರ ಸೋದರಿ ಚೆಲುವ ಚಂದ್ರಿಕೆ, ಚಂದ್ರ ಸೋದರಿ ಚೆಲುವ ಚಂದ್ರಿಕೆ, ಅನುರಾಗದಾಲೆಯಲ್ಲಿ ಆನಂದದಿ ತೇಲಿದೆ. ಅನುರಾಗದಾಲೆಯಲ್ಲಿ ಆನಂದದಿ ತೇಲಿದೆ. ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ, ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ. ಸುಮಹಾಸವ ತಳೆದೆ ನಿನ್ನೊಲವಿಂದ, ಆನಂದವ ಹೊಂದಿದೆ ಅನುರಾಗದಿಂದ. ಗರಿಸನಿಸ ಪದಮಪ ಗರಿಸನಿಸ, ಗರಿಸನಿಸ ಪದಮಪ ಗರಿಸನಿಸ, ಗಮನಿ ಗನಿಸ ಪದ, ಗಮನಿ ಗನಿಸ ಪದ, ಗನಿಮಪ ಗರಿ ಸರಿಮಪ. ಸುಮಹಾಸವ ತಳೆದೆ ನಿನ್ನೊಲವಿಂದ, ಆನಂದವ ಹೊಂದಿದೆ ಅನುರಾಗದಿಂದ. ಬಲು ಮೋಹಗೊಂಡೆ ಚೆಲುವ ಸಿರಿಯ ಕಂಡು, ಬಲು ಮೋಹಗೊಂಡೆ ಚೆಲುವ ಸಿರಿಯ ಕಂಡು. ಧನ್ಯನಾದೆ ಮಾನ್ಯನಾದೆ ಭಾಗ್ಯವಂತನಾದೆ. ಧನ್ಯನಾದೆ ಮಾನ್ಯನಾದೆ ಭಾಗ್ಯವಂತನಾದೆ. ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ, ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ. ನಿತ್ಯ ನಿನ್ನ ಸವಿಯ ನುಡಿಯೇ ಪ್ರೇಮ ಗಾನವು, ಸತ್ಯ ನಿನ್ನ ಒಲವೇ ನನಗೆ ಪ್ರೇಮ ಪೂಜೆಯೋ. ಗರಿಸನಿಸ ಪದಮಪ ಗರಿಸನಿಸ, ಗರಿಸನಿಸ ಪದಮಪ ಗರಿಸನಿಸ, ಗಮನಿ ಗನಿಸ ಪದ, ಗಮನಿ ಗನಿಸ ಪದ, ಸನಿಮಪ ಗರಿ ಸನಿಮಪ. ನಿತ್ಯ ನಿನ್ನ ಸವಿಯ ನುಡಿಯೇ ಪ್ರೇಮ ಗಾನವು, ಸತ್ಯ ನಿನ್ನ ಒಲವೆ ನನಗೆ ಪ್ರೇಮ ಪೂಜೆಯು. ಆಲಿಂಗನವೇ ಪರಮಾರಾಧನವು,
ಪದ್ಮ ಪ್ರಿಯ ಹೃದಯ ದೇವಿಯೇ ಪದ್ಮಾಲಯ ಪದ್ಮ ಪ್ರಿಯ ಹೃದಯ ದೇವಿಯೇ ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ ಚಂದ್ರ ಸೋದರಿ ಚೆಲುವ ಚಂದ್ರಿಕೆ ಚಂದ್ರ ಸೋದರಿ ಚೆಲುವ ಚಂದ್ರಿಕೆ ಅನುರಾಗದ ಅಲೆಯಲ್ಲಿ ಆನಂದಲಿ ತೇಲಿದೆ ಅನುರಾಗದ ಅಲೆಯಲ್ಲಿ ಆನಂದಲಿ ತೇಲಿದೆ ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ ತನನ ಹುದನ ದೀಂತ ದಿರನ ಸಾನಿದ ಮಗ ಮದನಿ ಧೀಂ ಧೀಂ ತನನ ಹುದನ ದೀಂತ ದಿರನ ಸಾನಿದ ಮಗ ಮದನಿ ಧೀಂ ಧೀಂ ತನನ ಹುದನ ದೀಂತ ದಿರನ ನಾದರ್ದ ದೀಂ ತನನ ನಾದರ್ದ ದೀಂ ತನನ ನಾದರ್ದ ದೀಂ ತನನ ನಾದರ್ದ ದೀಂ ತನನ ದಿತ್ತುಂತ ದಿತ್ತುಂತ ಮದ ಮಗ ಮದನಿ ಧೀಂ ಧೀಂ ತನನ ಹುದನ ದೀಂತ ದಿರನ ಸಾನಿದ ಮಗ ಮದನಿ ಧೀಂ ಧೀಂ ತನನ ಹುದನ ದೀಂತ ದಿರನ ನಾರಾಯಣ ನಾರಾಯಣ ಧನಿ ಸರಿಸ ಧನಿ ಸರಿಸ ಧನಿ ಸ ಗಾ ಗ ಗ ಗ ಮ ಗ ಗ ಗ ಸ ಧನಿ ಸರಿಸ ಧನಿ ಸರಿಸ ಧನಿ ಸ ಗಾ ಗ ಗ ಗ ಮ ಗ ಗ ಗ ಸ ಸಾನಿದ ನೀದ ಮದ ಮಗ ಮಗರಿ ಸ ಮಗರಿ ಸ ಸಾನಿದ ನೀದ ಮದ ಮಗ ಮಗರಿ ಸ ಮಗರಿ ಸ ಸಂದರ್ದಾನಿ ತದ್ಧೋಂ ತಗಿಡ ತೋಂ ನಾದರ್ದಾನಿ ಸಂದರ್ದಾನಿ ತದ್ಧೋಂ ತಗಿಡ ತೋಂ ತಗಿಡ ದಿಗಿಡ ಧಿಮಿ ತದಿಗಿಡ ತೋಂ ತಗಿಡ ದಿಗಿಡ ಧಿಮಿ ತದಿಗಿಡ ತೋಂ ಸಸ ನಿನಿ ದದ ಮಗ ಮಗರಿ ಸ ಸಸ ನಿನಿ ದದ ಮಗ ಮಗರಿ ಸ ನಿಸಗ ಮ ಮ ಸಗ ಮದ ದದ ದಗ ಮದ ನೀಲಿ ನಿಲಿ ಸನಿ ದ ಮಗ ಮದನಿ ಧೀಂ ಧೀಂ ತನನ ಹುದನ ದೀಂತ ದಿರನ ಸನಿ ದ ಮಗ ಮದನಿ ಧೀಂ ಧೀಂ ತನನ ಹುದನ ದೀಂತ ದಿರನ ಹುದನ ದೀಂತ ದಿರನ ಹುದನ ದೀಂತ ದಿರನ ನಾರಾಯಣ ನಾರಾಯಣ ನಿಗರ್ವಿಗಳಾದ ಅನೇಕರು ಜನರಿಗೆ ಅಚ್ಚುಮೆಚ್ಚಾಗಿರುವರು ಅಂತವರ ಪದವಿಯು ಶಾಶ್ವತವಾಗಿರುವುದು ಇನ್ನು ಕೆಲವರು ತಮಗೆ ಪದವಿ ಬಂತೆಂದರೆ ಆಹಾ ಎಷ್ಟು ಗರ್ವ ಎಷ್ಟು ಬಡಾಯಿ ಗುರು ಹಿರಿಯರನ್ನು ಕಂಡರೆ ಅಲಕ್ಷ್ಯ ಇದರಿಂದಾಗಿ ತಾನೆ ಜಯ ವಿಜಯರು ಕೆಟ್ಟಿದ್ದು ಗರ್ವದಿ ಮುನಿಗಳನ್ನು ತಡೆದು ಅವರ ಶಾಪಕ್ಕೆ ಗುರಿಯಾಗಿ ಅಲೆದಾಡುತ್ತಿರುವರು ಇದು ಅವರ ತಪ್ಪಲ್ಲ ಅವರ ಅಹಂಕಾರದ ತಪ್ಪು ನಾರಾಯಣ ನಾರಾಯಣ ಗರ್ವವೇ ಕಾಮಕ್ರೋಧ ನಾರಾಯಣ ನಾರಾಯಣ ಗರ್ವವೇ ಕಾಮಕ್ರೋಧ ಗರ್ವವೇ மதமத்சரங்கள்
ನಾರಾಯಣ ನಾರಾಯಣ. ಗರ್ವವೇ ದುರಾಹಂಭಾವಂ ನಾರಾಯಣ ನಾರಾಯಣ. ಗರ್ವವೇ ದುರಹಂಭಾವಂ ಗರ್ವವೇ ದುರಹಂಭಾವಂ ಗರ್ವವೇ ದುರ್ಗುಣಕ್ಕೆ ಮೂಲಾಧಾರ. ನಮಸ್ಕರಿಸಿ. ಓ ಜಯ ವಿಜಯರು. ಇದೇನು ವೈಕುಂಠ ದ್ವಾರಪಾಲಕರಾದ ನೀವು ಶ್ರೀಹರಿಯ ಸನ್ನಿಧಾನವನ್ನು ಬಿಟ್ಟು ಇಲ್ಲಿ? ಪೂಜ್ಯರೇ, ತಮಗೆ ತಿಳಿಯದಾದ ವಿಷಯವಾದರೂ ಏನಿದೆ? ಸಕಲ ವಿಚಾರವನ್ನು ಅರಿತ ಮಹಾಜ್ಞಾನಿಗಳಂತ್ಯಾವು ತಮಗೆ ತಿಳಿಯದ್ದೇನಿದೆ ಪೂಜ್ಯರೇ? ನಾರಾಯಣ ನಾರಾಯಣ. ಶ್ರೀಮನ್ ನಾರಾಯಣನ ಸನ್ನಿಧಾನದಲ್ಲಿದ್ದರೂ ನಿಮ್ಮಗಳ ತಾಮಸ ಗುಣ ಹೋಗಲಿಲ್ಲವಲ್ಲ. ನಿಮ್ಮೀ ದುರಾದೃಷ್ಟಕ್ಕೆ ನಾನು ತಾನೇ ಏನು ಮಾಡಲಿ? ಪೂಜ್ಯರೇ, ತಪ್ಪು ಮಾಡಿದ್ದೇವೆ, ಶಿಕ್ಷೆಯನ್ನು ಅನುಭವಿಸಲು ಸಿದ್ಧರಿದ್ದೇವೆ. ಪರಮಾತ್ಮನಿಂದ 3 ಜನ್ಮಗಳೇ ಸಾಕೆಂದು ಅನುಗ್ರಹ ಪಡೆದಿದ್ದೇವೆ. ಭೂಲೋಕದಲ್ಲಿ ನಮ್ಮ ಜನನಕ್ಕೆ ಪ್ರಶಸ್ತವಾದ ವಂಶವಾದ ಪೂಜ್ಯರೇ ತಿಳಿಸಬೇಕೆಂದು ಪ್ರಾರ್ಥಿಸುವೆನು. ಪ್ರಶಸ್ತವಾದ ವಂಶ. ಜಯ ವಿಜಯರೇ, ಪೂಜ್ಯರೇ, ಕಶ್ಯಪ ಬ್ರಹ್ಮನ ಭಾರ್ಯೆಯಾದ ದಿತಿದೇವಿಯು ಪುತ್ರಾರ್ಥಿನಿಯಾಗಿ ಬಹುಕಾಲದಿಂದಲೂ ಪತಿ ಸೇವೆಯನ್ನು ಮಾಡುತ್ತಿರುವಳು. ಈ ಸಂದರ್ಭದಲ್ಲಿ ನೀವಿಬ್ಬರೂ ಆ ಸಾಧ್ವೀಮಣಿಯ ಗರ್ಭದಲ್ಲಿ ಪುತ್ರರಾಗಿ ಜನ್ಮಿಸುವುದು ನನ್ನ ಬುದ್ಧಿಗೆ ಪ್ರಶಸ್ತವಾಗಿ ತೋರುವುದು. ಏನು ಹೇಳಿವಿರಿ? ಆಗಲಿ ಸಲಹೆಯಂತೆಯೇ ನಡೆದುಕೊಳ್ಳುತ್ತೇವೆ. ತಮ್ಮ ಸಲಹೆಯಂತೆ ನಡೆದುಕೊಳ್ಳುತ್ತೇವೆ. ಶುಭವಾಗಲಿ, ಹೋಗಿ ಬನ್ನಿ. ನಾರಾಯಣ ನಾರಾಯಣ. ನಿಗಮಗೋಚರನೆ ಕ್ಷೀರಸಾಗರ ಭೂಪಾಲಕನೇ ಲಕ್ಷ್ಮೀ ರಮಣನೇ ನರಗೊಲಿದವನೇ ಶ್ರೀಮನ್ನಾರಾಯಣನೇ ಆ ನಾರಾಯಣ ನಾರಾಯಣ. ಹರಿನಾರಾಯಣ ಪಂಚಗ ಶಯನ ಲಕ್ಷ್ಮೀ ಪ್ರಿಯಕರ ನೀಡು ನಿನ್ನ ದರ್ಶನವನ್ನ. ಹರಿನಾರಾಯಣ ಪಂಚಗ ಶಯನ ಲಕ್ಷ್ಮೀ ಪ್ರಿಯಕರ ನೀಡು ನಿನ್ನ ದರ್ಶನವನ್ನ. ಹರಿನಾರಾಯಣ ಪಂಚಗ ಶಯನ ನಾರಾಯಣ
ಪಾಡಿ ಕುಣಿದೆ ನಾನು ಜಗದಡೆಯಲ್ಲಿ ಕಂಡೆ ನಿನ್ನ ದಿವ್ಯ ರೂಪ ಕಂಗಳಿನಲ್ಲಿ. ನಾರಾಯಣ ನಾರಾಯಣ. ಆಡಿ ಪಾಡಿ ಕುಣಿದೆ ನಾನು ಜಗದಡೆಯಲ್ಲಿ ಕಂಡೆ ನಿನ್ನ ದಿವ್ಯ ರೂಪ ಕಂಗಳಿನಲ್ಲಿ. ಮೋಹನ ರೂಪನೆ ಶ್ಯಾಮಲ ಸುಂದರನೆ, ಮೋಹನ ರೂಪನೆ ಶ್ಯಾಮಲ ಸುಂದರನೆ, ಬ್ರಹ್ಮಾಂಡವನು ಕುಕ್ಷಿಯೊಳಿದ್ದವನೆ. ಬ್ರಹ್ಮಾಂಡವನು ಕುಕ್ಷಿಯೊಳಿದ್ದವನೆ. ಹರಿನಾರಾಯಣ ವಲ್ಲಭ ಶಯನ ಲಕ್ಷ್ಮೀ ಪ್ರಿಯಕರ ನೀಡು ನಿನ್ನ ದರ್ಶನವನ್ನ. ಹರಿನಾರಾಯಣ ವಲ್ಲಭ ಶಯನ. ನಾರಾಯಣ ನಾರಾಯಣ. ದೇವ ಗಣವಾಂತ ಮಹಿಮ ಕರುಣಾಂತ ಸಾಗರ ಶ್ರೀ ಹರಿಯೇ ಶರಣ ಎನ್ನುತ್ತಾ ಶಿರವ ಬಾಗುತ್ತಾ ನಿನ್ನ ಚರಣಕ್ಕೆ ನಮಿಸುವೆ. ದೇವ ಗಣವಾಂತ ಮಹಿಮ ಕರುಣಾಂತ ಸಾಗರ ಶ್ರೀ ಹರಿಯೇ ಶರಣ ಎನ್ನುತ್ತಾ ಶಿರವ ಬಾಗುತ್ತಾ ನಿನ್ನ ಚರಣಕ್ಕೆ ನಮಿಸುವೆ. ನನಗೆ ಕೃಪಯ ಮಾಡೋ ಭಕ್ತಿ ಬಲವ ತೋರೋ ಮುಕ್ತಿ ಮಾರ್ಗ ನೀಡೋ. ನಾರಾಯಣ ನಾರಾಯಣ. ಹರಿನಾರಾಯಣ ಪನ್ನಗ ಶಯನ ಲಕ್ಷ್ಮೀ ಪ್ರಿಯಕರ ನೀಡು ನಿನ್ನ ದರ್ಶನವನ್ನ. ಹರಿನಾರಾಯಣ ಪನ್ನಗ ಶಯನ. ನಾರಾಯಣ ನಾರಾಯಣ. ದೈತ್ಯಕುಲ ಸರ್ವಭೂಷ ಚಂಡ ಪ್ರಚಂಡ ಮಾರ್ತಾಂಡ ವೇದ ನಿಜಸ್ವರೂಪ ಭೀತ ಶತಕೋಟಿ ಮನೋಜ ನಿರ್ಮಮ ಪರಾಕ್ರಮ ಧೀರ ವಿಕ್ರಮ ಅಪಾರ ಕೀರ್ತಿ ಚಂದ್ರಕಾಸುರ ಸ್ತೋಮ ಹಿರಣ್ಯಕಶಿಪು ಸಾರ್ವಭೌಮ ಜೈ ಪರಾಕ್ ಜೈ ಪರಾಕ್ ಜೈ ಪರಾಕ್. ಪ್ರಿಯನಿಂ ಬಂದು ಚತುರ್ಮುಖಂ ವರಸುಗುಂ ಮಕ್ಕಳೆಪ್ಪೆಮ್ಮನಾಶ್ರಯಿಸಿರ್ಕುಂ. ಪ್ರಿಯದಿಂ ಬಂದು ಚತುರ್ಮುಖಂ ಪರಸುಗಂ ಮಕ್ಕಳೆಪ್ಪೆಮ್ಮನಾಶ್ರಯಿಸಿರ್ಕಂ. ಘನದೈತ್ಯದಾನವಗಣಂ ಪ್ರಖ್ಯಾತಮೆಮ್ಮನ್ವಯಂ. ಮಯನಿಂ ನಿರ್ಮಿತಮಬ್ಬ ಈ ಸೋಡಿದ ಪುರಕ್ರಾಮ್ ರಾಜನಾಗಿದ್ದಡ ಬಯಸಿರ್ವೇ. ತುಜ ಸಂಧಿ ಬಂಧಿತ ಜಯಶ್ರೀ ಗೋತ್ತಮಂ ಚೈತ್ರಮಂ. ಭೀಮ ಸಂಗ್ರಾಮಜಿತ ಕಾಮ ಗುಣ ಧಾಮ ಸೋಮ ಸುಜ್ಞಾನ ಗುಣ ಧಾಮರಣ ಭೀಮ ಸಾಮ ಜಗದೋತ್ಥಾಮ ಭೀಮ ಬಲ ಭೀಮ ಕಾಮ ಹರನೇ
ಕಶ್ಯಪ ಬ್ರಹ್ಮನ ಸುಕುಮಾರ ಸಾಗರದಂತೆ ಗಂಭೀರ ಸಾಗರದಂತೆ ಗಂಭೀರ ಸುಗುಣ ಸಾರ ಸದ್ವಿಚಾರ ಸುಗುಣ ಸಾರ ಸದ್ವಿಚಾರ ರಣವಿಹಾರ ಮಾರ ಶೂರನ ಹೇಗೆ ಬಣ್ಣಿಸಲಿ ಮಾನವೇಂದ್ರ ಹೇಗೆ ಬಣ್ಣಿಸಲಿ ಸಾವಿರ ಹೆಡೆಗಳ ಶೇಷನಿಗೂ ಸಾವಿರ ಹೆಡೆಗಳ ಶೇಷನಿಗೂ ನಾಲಿಗೆ ಸಾಲದು ಕೊಂಡಾಡಲು ಸಾವಿರ ಹೆಡೆಗಳ ಶೇಷನಿಗೂ ನಾಲಿಗೆ ಸಾಲದು ಕೊಂಡಾಡಲು ಇವನಿಗೆ ಸಾಟಿ ಯಾರೋ ಇಲ್ಲ ಎದುರು ನಿಂತು ಗೆಲ್ಲುವರಿಲ್ಲ ಇವನಿಗೆ ಸಾಟಿ ಯಾರೋ ಇಲ್ಲ ಎದುರು ನಿಂತು ಗೆಲ್ಲುವರಿಲ್ಲ ಕೀರ್ತಿ ಲಕ್ಷ್ಮಿ ವಿಜಯಲಕ್ಷ್ಮಿ ಕೀರ್ತಿ ಲಕ್ಷ್ಮಿ ವಿಜಯಲಕ್ಷ್ಮಿ ದಿನವು ನಿನ್ನ ಗುಣಗಾನವ ಪಾಡಿ ಹೇಗೆ ಬಣ್ಣಿಸಲಿ ದಾನವೇಂದ್ರ ಹೇಗೆ ಬಣ್ಣಿಸಲಿ ನಿನ್ನ ಲಕ್ಷಣವ ಸಾಹಸವ ನಿನ್ನ ಲಕ್ಷಣವ ನಿನ್ನ ಸಾಹಸವ ನಿನ್ನ ಲಕ್ಷಣವ ನಿನ್ನ ಸಾಹಸವ ನಿನ್ನ ಲಕ್ಷಣವ ನಿನ್ನ ಸಾಹಸವ ಶಿವನೇ ಕಂಡು ಬೆಳಗಾಗಿ ನಿಂತಿರಲು ಹೇಗೆ ಬಣ್ಣಿಸಲಿ ದಾನವೇಂದ್ರ ಹೇಗೆ ಬಣ್ಣಿಸಲಿ ದಾನವೇಂದ್ರ ಹೇಗೆ ಬಣ್ಣಿಸಲಿ ಅಟ್ಟಹಾಸದಿಂದ ಮೆರೆಯುತ್ತಿರುವ ಭ್ರಷ್ಟರ ಶಿರಸ್ಸುಗಳನ್ನು ಚೆಂಡಾಡಿ ಅಷ್ಟೈಶ್ವರ್ಯಗಳಿಂದೊಡಗೂಡಿ ಈ ಶೋಣಿತಾಪುರಕ್ಕೆ ಓದಿಮೋದಿಯಾಗಿ ಲೋಕವೇ ಬೆರಗಾಗುವಂತೆ ರಾಜ್ಯಭಾರ ಮಾಡುತ್ತಿರುವ ಈ ಹಿರಣ್ಯಕಶ್ಯಪಿಗೆ ಸರಿ ಸಾಟಿಯಾರು? ಅಣ್ಣ, ನಿನ್ನ ಪ್ರತಾಪಕ್ಕೆ ಎದುರಿಲ್ಲ, ನಿನ್ನ ಸಾಹಸಕ್ಕೆ ಎಡೆಯಿಲ್ಲ, ನಿನ್ನ ವೈಭವಕ್ಕೆ ಸರಿ ಸಾಟಿ ಇಲ್ಲ. ಎಷ್ಟಿದ್ದರೂ ನನಗೆ ತೃಪ್ತಿ ಇಲ್ಲ. ಹೇಗೆ ಹೇಗೆ ಹಿರಣ್ಯಾಕ್ಷ? ಸಪ್ತ ಪಾತಾಳಗಳು ನಿನ್ನ ಪಾದದಡಿಯಲ್ಲಿರಬೇಕು. ಓಹೋ, ನಮ್ಮ ಪಾದದಡಿಯಲ್ಲಿ? 3 ಲೋಕಗಳು ನಿನ್ನ ಮುಷ್ಟಿಯಲ್ಲಿರಬೇಕು. ನಮ್ಮ ಮುಷ್ಟಿಯಲ್ಲಿ? ಹೌದು ಹೌದು. ಸುರಲೋಕವೇ ಸತ್ತು ಬಿದ್ದಿರಬೇಕು. ಆ ಸುರಲೋಕವೇ ಸತ್ತು ಬಿದ್ದಿರಬೇಕು. ದಿಕ್ಪಾಲಕರು ನಮ್ಮ ಹೊರಮನೆಯ ದ್ವಾರಪಾಲಕರಾಗಿರಬೇಕು.
ನಮ್ಮರ ಮನೆಯ ಥೋರ ಪಾಲಕರು. ಹೌದು ಹೌದು. ಅಷ್ಟೇ ಅಲ್ಲದೆ ಕಾಮಧೇನುವಿನ ಕಡೆ ಕಾಲು ಚಾಚಿ ಕಲ್ಪ ವೃಕ್ಷದಡಿಯಲ್ಲಿ ಮಲಗಿರುವ ನಿನ್ನನ್ನು ಆ ಶಚಿಪಚಿಯು ಹೆದರಿ ನೋಡಿ ಪೂಜಿಸಬೇಕು. ಹೆದರಿ ಪೂಜಿಸಬೇಕು. ಹೆದರಿ ಪೂಜಿಸಬೇಕು. ಅಣ್ಣ, ಅಪ್ಪಣೆ ಕೊಡು. ನನ್ನ ಪ್ರಾಣವನ್ನಾದರೂ ಬಲಿ ಕೊಟ್ಟು ಈ ಕಾರ್ಯವನ್ನು ಸಾಧಿಸುತ್ತೇನೆ. ಬೇಡ ಸಹೋದರ, ಬೇಡ. ನಿನ್ನ ಪ್ರಾಣಕ್ಕಿಂತ ಇದ್ಯಾವುದೂ ನನಗೆ ಹೆಚ್ಚಲ್ಲ. ಅವೆಲ್ಲವೂ ತೃಣಕ್ಕೆ ಸಮಾನ. ನೀನೊಬ್ಬನಿದ್ದರೆ ಸಾಕು, 3 ಲೋಕಗಳು ಹಿದ್ದ ಹಾಗೆ. ಏಕಣ್ಣ, ನನ್ನ ಪರಾಕ್ರಮದ ಮೇಲೆ ನಿನಗೆ ಶಂಕೆ. ಸೃಷ್ಟಿಯ ಯಾವ ಮಹಾಶಕ್ತಿ ಎದುರಾಗಲಿ ಅದರ ಹುಟ್ಟರಿಸುವ ದಿಟ್ಟತನವಿದೆ ನನ್ನಲ್ಲಿ. ನಾನು ಅದನ್ನು ಬಲ್ಲೆ ಸಹೋದರ, ಬಲ್ಲೆ. ಉಗ್ರನಾದರೆ ಪ್ರಾಯ ರುದ್ರನ್ನು ಎದುರಿಸಿ ಮೃತ್ಯು ದೇವತೆಗೆ ಮೃತ್ಯುವಾಗಿ ವಿಜೃಂಭಿಸಬಲ್ಲ ಈ ಹಿರಣ್ಯಾಕ್ಷ. ಹೊಕ್ಕುತ್ತಿರುವ ಉತ್ಸಾಹವನ್ನು ತಡೆಯಬೇಡ. ಕದರೋತ್ಸಾಹದಿಂದ ಕುದಿಯುತ್ತಿರುವ ಕೈಗಳಿಗೆ ನಿರಾಶೆ ಮಾಡಬೇಡ. ಅಪ್ಪಣೆ ಕೊಡೋಣ. ಮೆಚ್ಚಿದ ಸಹೋದರ, ಮೆಚ್ಚಿದೆ. ದಾನವ ವಿರೋಧಿಗಳು ಯಾರೇ ಆಗಿರಲಿ, ತಪ್ಪು ಮಾಡಲಿ ಮಾಡದಿರಲಿ, ಒಪ್ಪಲಿ ಒಪ್ಪದಿರಲಿ, ಕಾಡಿಸಿ ಏಳಿಸಿ ಉನ್ಮತ್ತರಾದವರನ್ನು ದಂಡಿಸು, ಎದುರಾದವರನ್ನು ಸಂಹರಿಸು. ನಿನ್ನ ಶಕ್ತಿ ಪ್ರತಾಪಗಳನ್ನು ಎಲ್ಲೆಡೆ ತೋರಿಸು. ಅಣ್ಣ, ನಿನ್ನ ದಿಟ್ಟ ನುಡಿಯಿಂದ ಹುಟ್ಟಿತು ಸುರರನ್ನು ಸುಟ್ಟು ಬಿಡುವ ದ್ವೇಷಾಗ್ನಿ ನನ್ನೆದೆಯೊಳಗೆ. ಬಿಡಲಾರೆ ಬಿಡಲಾರೆ ಆ ದಾನವೈರಿಗಳನ್ನು. ಎಂದೆಂದಿಗೂ ಬಿಡಲಾರೆ, ಎಂದೆಂದಿಗೂ ಬಿಡಲಾರೆ, ಎಂದೆಂದಿಗೂ ಬಿಡಲಾರೆ. ಸಹೋದರ, ಹೋಗಿ ಬಾ ಸಹೋದರ, ದಿಗ್ವಿಜಯಶಾಲಿಯಾಗಿ ಹಿಂದಿರುಗು. ಹಾರಾಟ ಬಲು ಹಾರಾಟ, ಹಾರಾಟ ನಿಲ್ಲಿಸುವೆ ಹೊಯ್ದು ಜನಗಳ. ಹಾರಾಟ ಬಲು ಹಾರಾಟ, ಹಾರಾಟ ನಿಲ್ಲಿಸುವೆ ಹೊಯ್ದು ಜನಗಳ. ಕೆಟ್ಟ ಸುರರ ಅಟ್ಟಹಾಸ ಮೆಟ್ಟಿ ಮೆರುವನೀಗಲೇ, ಸುರಲೋಕಕ್ಕೆ ದಾಳಿ ಇಟ್ಟು ಹೋರಾಡುವನೀಗಲೇ. ಕೆಟ್ಟ ಸುರರ ಅಟ್ಟಹಾಸ ಮೆಟ್ಟಿ ಮೆರುವನೀಗಲೇ, ಸುರಲೋಕಕ್ಕೆ ದಾಳಿ ಇಟ್ಟು ಹೋರಾಡುವನೀಗಲೇ. ನನಗಾರು ಸಾಟಿ ನಿಲ್ಲ, ಎದುರು ನಿಲ್ಲುವ ಧೀರಲಿಲ್ಲ. ನನಗಾರು ಸಾಟಿ ನಿಲ್ಲ, ಎದುರು ನಿಲ್ಲುವ ಧೀರಲಿಲ್ಲ. ಗುಡಿಗುಡಿಸಿ ಆರ್ಬಡಿ ಕೋಟಗಳ ತುಳಿಯುವೆ. ಗುಡಿಗುಡಿಸಿ ಆರ್ಬಡಿಸಿ ಕೋಟಗಳ ತುಳಿಯುವೆ. ಹಾರಾಟ ಬಲು ಹಾರಾಟ, ಹಾರಾಟ ನಿಲ್ಲಿಸುವೆ ವೈರಿ ಜನಗಳ, ವೈರಿ ಜನಗಳ, ವೈರಿ ಜನಗಳ. ನನ್ನ ಮನದಂತರಾಳದಲ್ಲಿ ಹೊರಬಡಿಸುತ್ತಿದೆ ಸೇಡಿನ ಜ್ವಾಲೆ. ನನ್ನ ಅಂತರಾಳದಲ್ಲಿ ಹೊರಬಡಿಸುತ್ತಿದೆ ದ್ವೇಷದ ಜ್ವಾಲೆ. ಹುಕ್ಕುತ್ತಿರುವ ನನ್ನ ಬಾಹುಬಲದ ಮುಂದೆ ನಿಂತು ಹೋರಾಡಬಲ್ಲ ಧೀರನು ಶೂರನು ಅವನಾವನಿರುವನು, ಅವನಾವನಿರುವನು. ಇದ್ದರು ನನ್ನೊಡನೆ ಹೋರಾಡಬಲ್ಲನೆ, ಹೋರಾಡಿದರು ಹೇ ದೈತ್ಯ ಪ್ರಚಂಡನನ್ನು ಗೆಲ್ಲಬಲ್ಲನೆ. ಸುರ ನರ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷ ಕಲಾ ಚತುರ ಇವರು ಅಧೀನರು, ಹೋರಾಟಕ್ಕೂ ಅನರ್ಹರು. ಇನ್ನು ಅಮೃತವನ್ನು ಕುಡಿದು ಅಮರೆಂದು ಬೆರೆತಿರುವ ಆ ಸುರರು ಅವರ ಹಟ್ಟಾಸವನ್ನು ಮೆಟ್ಟಿ ಧಿಕ್ಕರಿಸಿ ಸಕ್ಕು ಮುರಿಯುತ್ತೇನೆ. ಸ್ವರ್ಗ ಮತ್ಸ್ಯ ಪಾತಾಳ ಲೋಕಗಳನ್ನು ಗೆದ್ದು ನಮ್ಮಣ್ಣನನ್ನು 3 ಲೋಕಗಳಿಗೂ ಸಾರ್ವಭೌಮನನ್ನಾಗಿ ಮೆರೆಸುತ್ತೇನೆ. ಇದೇ ನನ್ನ ಛಲ, ಇದೇ ನನ್ನ ಬಲ, ನನ್ನ ಮಾತು ಅಚಲ. ದಿವಿಜಾದ ಮದವನ್ನು, ದಿವಿಜಾದ ಮರ
ಮದವ ಮೃಗನಾಡಿ ಬಿಡಲಾರಿ ಆ ಕಡುವೈರಿಗಳ ತ್ರಿವಿಜಾದ ಮರ ಮದವ ಹರಿಯ ಹೋಗಲಿ ಅವ ಹಜನೆ ಹೋಗಲಿ ಸುರನೆ ಹೋಗಲಿ ಅವ ನರನೆ ಹೋಗಲಿ ಹರಿಯ ಹೋಗಲಿ ಅವ ಹಜನೆ ಹೋಗಲಿ ಸುರನೆ ಹೋಗಲಿ ಅವ ನರನೆ ಹೋಗಲಿ ಬಿಡದ ಶಿರವ ಕಡಿದು ಕಡಿದು ಹಾಕಿ ಎಸೆಯುವೆನು ಬಿಡದ ಶಿರವ ಕಡಿದು ಕಡಿದು ಹಾಕಿ ಎಸೆಯುವೆನು ತ್ರಿವಿಜಾದ ಮರ ಮದವ ಮುರಿಯುವೆ ಮದವ ಮುರಿಯುವೆ